ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಅಶ್ವಿನಿ ಇಸ್ ಅರಿವು. ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ನಾನು ಕೇರಳದ ತ್ರಿವೇಂದ್ರಂನಲ್ಲಿ ಇದ್ದೀನಿ. ಸೊ ತುಂಬ ದಿನಗಳಿಂದ ಕೇರಳದಲ್ಲಿರುವಂಥ ಬೆಸ್ಟ್ ಪ್ಲೇಸಸ್ಗಳ ಬಗ್ಗೆ ಹಾಗೆ ಟೂರಿಸಂ ಪ್ಲೇಸಸ್ಗಳ ಬಗ್ಗೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇವತ್ತಿನ ವಿಡಿಯೋನಲ್ಲೂ ಕೂಡ ಕೇರಳದ ತ್ರಿವೇಂದ್ರಂನಲ್ಲಿರುವಂಥ ಝೂನ ನೋಡೋದಕ್ಕೆ ಅಂತ ಹೊರಟಿದ್ದೀನಿ. ಹಾಗೆ ಇದರ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೇರಳದಲ್ಲಿ ಸುಮಾರು 7 days ಸ್ಟೇ ಆಗಿದ್ವಿ. ಸೊ ಅಲ್ಲಿ ಇರೋಷ್ಟು ದಿನ ಕೇರಳದ ಟೂರಿಸಂ ಪ್ಲೇಸಸ್ಗಳು ಹಾಗೆ ಬೆಸ್ಟ್ ಪ್ಲೇಸಸ್ಗಳನ್ನ ವಿಸಿಟ್ ಮಾಡ್ಕೊಂಡು ಬಂದ್ವಿ. ಹಾಗೆ ಅದರ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಐ ಹೋಪ್ ಆ ವಿಡಿಯೋ ಎಲ್ಲ ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಯಾರೆಲ್ಲ ಆ ವಿಡಿಯೋಸ್ಗಳನ್ನ ನೋಡಿಲ್ವೋ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬಹುದು. ಇವತ್ತು ಸ್ಯಾಟರ್ಡೇ ಕೇರಳನಲ್ಲಿ ನಮ್ಮ ಲಾಸ್ಟ್ ಡೇ ಅಂತಾನೆ ಹೇಳಬಹುದು. ಬಿಕಾಸ್ ಆಲ್ಮೋಸ್ಟ್ 7 days ಇಂದ ನಾವು ಇಲ್ಲೇ ಸ್ಟೇ ಆಗಿದ್ವಿ. ಇವತ್ತು ಈವ್ನಿಂಗ್ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಆದ್ರಿಂದ ಮಾರ್ನಿಂಗು ಕೇರಳದ ತ್ರಿವೇಂದ್ರಂನಲ್ಲಿರುವಂಥ ಝೂ ಹಾಗೆ ಮ್ಯೂಸಿಯಂನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಝೂಗೆ ಎಂಟ್ರಿ ಫೀಸ್ ಕೂಡ ಇದೆ. ಎಂಟ್ರಿ ಫೀಸ್ ಬಂದು ಅಬೌಟ್ 12 years ಇದ್ದರೆ 20 rupees, ಬಿಲೋ 12 ಇತ್ತು ಅಂದರೆ ಫ್ರೀ ಎಂಟ್ರಿ ಇರುತ್ತೆ. ಸೊ ನಾವು ಟಿಕೆಟ್ನ ತೊಗೊಂಡು ಒಳಗಡೆ ಇವಾಗ ಹೋಗಬೇಕು. ಹಾಗೆ ಒಳಗಡೆ ಝೂನ ನೋಡೋದಕ್ಕೆ ಎಲೆಕ್ಟ್ರಿಕ್ ಕಾರ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು. ಅದಕ್ಕೆ ಪರ್ ಪರ್ಸನ್ನು 50 rupees ಚಾರ್ಜ್ ಆಗುತ್ತೆ. ಹಾಗೆ ಫೋಟೋಸು ಕ್ಯಾಮ್ರಾ ಏನಾದರೂ ಯೂಸ್ ಮಾಡ್ತೀರಾ ಅಂತಂದರೆ 100 rupees ಅದಕ್ಕೆ ಟಿಕೆಟ್ ತೊಗೊಳ್ಬೇಕಾಗತ್ತೆ. ಸೊ ಫೈನಲಿ ಟಿಕೆಟ್ನ ತೊಗೊಂಡು ಈಗ ಝೂ ಒಳಗಡೆ ಎಂಟ್ರಿ ಆಗಿದ್ದೀವಿ. ಝೂ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆ ರೈಟ್ ಸೈಡಲ್ಲಿ ನಿಮಗೆ ಕಾಡೆಮ್ಮೆಗಳು ನೋಡೋದಕ್ಕೆ ಸಿಗುತ್ತೆ. ನೋಡಿ, ಇಲ್ಲೂ ಕೂಡ ದೂರದಲ್ಲಿ ಒಂದು ಅನಿಮಲ್ ಕೂತಿದೆ. ಅಷ್ಟು ದೊಡ್ಡ ಪ್ಲೇಸ್ಗೆ ಜಸ್ಟ್ ಅದೊಂದೇ ಒಂದು ಅನಿಮಲ್ ಇದ್ದಿದ್ವಿ ಇಲ್ಲಿ. ನೆಕ್ಸ್ಟು ಹಾಗೆ ಮುಂದೆ ಹೋದರೆ ಕೆಲವು ಬರ್ಡ್ಸ್ಗಳನ್ನ ಇಟ್ಟಿದ್ರು. ಸೊ ನೋಡಬಹುದು, ಇಲ್ಲಿ ದೊಡ್ಡದಾಗಿರುವಂಥ ಗೂಬೆಗಳಿದೆ. ಆ್ಯಕ್ಚುಲಿ ಸಾಮಾನ್ಯವಾಗಿ ಗೂಬೆ ನೋಡೋದೇ ರೇರು, ಅಂಥದ್ರಲ್ಲಿ ಇಲ್ಲಿ ತುಂಬ ದೊಡ್ಡದಾಗಿರುವಂಥ ಗೂಬೆಗಳನ್ನ ನೋಡೋದಕ್ಕೆ ನಮಗೆ ಸಿಕ್ತು. ಆ್ಯಕ್ಚುಲಿ ಗೂಬೆ ಆ ಸೈಡಿಂದ ಈ ಸೈಡ್ ಎಲ್ಲ ಕಡೆ ನೋಡ್ತಾ ಇತ್ತು. ಆ್ಯಕ್ಚುಲಿ ಗೂಬೆಗೆ ಮಾರ್ನಿಂಗ್ ಟೈಮ್ ಕಣ್ಣು ಕಾಣಿಸಲ್ಲ ಅಂತಾರೆ, ಬಟ್ ತುಂಬಾ ಆ್ಯಕ್ಟಿವ್ ಆಗಿ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆ ನೋಡ್ತಾನೆ ಇತ್ತು ಇಲ್ಲಿ. African grey. ನೀವು ಅಬ್ಸರ್ವ್ ಮಾಡಬಹುದು, ಮುಂದೆ ಕಾಣಿಸ್ತಾರಂತ ಬರ್ಡು ಎಲ್ಲಾ ರೀತಿ ಸೌಂಡ್ಗಳನ್ನ ಮಾಡ್ತಾ ಇದೆ. ಈ ಪ್ಲೇಸ್ ಅಲ್ಲಿ ನಿಮ್ಗೆ ಡಿಫ್ರೆಂಟ್ ಟೈಪ್ ಆಫ್ ಬರ್ಡ್ಸ್ಗಳನ್ನ ನೋಡೋದಕ್ಕೆ ಸಿಗುತ್ತೆ. ಆಲ್ಮೋಸ್ಟ್ ಇಲ್ಲೆಲ್ಲ ಎಲ್ಲಾ ರೀತಿಯಾದಂತಹ ಬರ್ಡ್ಸ್ಗಳನ್ನ ಇಟ್ಟಿದ್ದಾರೆ. ಆ್ಯಕ್ಚುಲಿ ಝೂನಲ್ಲಿ ಅನಿಮಲ್ಸ್ ಬರ್ಡ್ಸ್ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಅಷ್ಟು ದೂರ ವಾಕ್ ಮಾಡಬೇಕಲ್ಲ ಬಿಸಿಲಲ್ಲಿ ಅನ್ನೋದಕ್ಕೇ ಅಷ್ಟು ಯಾರೂ ಇಷ್ಟಪಡೋದಿಲ್ಲ ಝೂಗೆ ಹೋಗೋದಕ್ಕೆ. ಬಟ್ ಈ ಪ್ಲೇಸಲ್ಲಿ ಹೇಗಿತ್ತು ಅಂತಂದರೆ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಸುತ್ತ ಮರಗಳೇ, ಎಷ್ಟೇ ಬಿಸಿಲಿದ್ರೂ ಕೂಡ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನಾವು ಅನಿಮಲ್ಸ್ ಮತ್ತು ಬರ್ಡ್ಸ್ಗಳನ್ನ ನೋಡಬಹುದು. ಗ್ರಿಲ್ಸ್ನ ಪಕ್ಕದಲ್ಲೇ ಹಾಕಿ ಕೇಸ್ನ ಮಾಡಿರೋದ್ರಿಂದ ಬರ್ಡ್ಸ್ಗಳನ್ನ ಕ್ಲಿಯರಾಗಿ ತೋರ್ಸೋದಕ್ಕಾಗಿಲ್ಲ. ಸೊ ಗ್ರಿಲ್ಗಳು ಹಾಕಿರೋದ್ರಿಂದ ಜಸ್ಟ್ ಇಷ್ಟು ಮಾತ್ರ ನನಗೆ ತೋರ್ಸೋದಕ್ಕಾಯ್ತು ಅಷ್ಟೇನೆ. ಕೇರಳಕ್ಕೆ ಬಂದಾಗಿಂದನೂ ಜಾಸ್ತಿ ಬೀಚ್ಗಳು, ವಾಟರ್ ಪ್ಲೇಸು, ಸಮುದ್ರ ಇದನ್ನೇ ನೋಡ್ತಾ ಇದ್ವಿ. ಸೊ ಇವತ್ತು ಝೂಗೆ ಬಂದಿರೋದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ಅನಿಮಲ್ಸ್ಗಳು ಇರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಬಂದ್ವಿ, ಬಟ್ ಒಳಗಡೆ ನಿಮಗೆ ತುಂಬ ರೀತಿ ಅನಿಮಲ್ಸ್ಗಳ ಹಾಗೆ ಬರ್ಡ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ಮುಂದೆ ಕಾಣಿಸ್ತಾ ಇರುವಂಥ ಮರದಲ್ಲಿ ಬ್ಲ್ಯಾಕ್ ಆಗಿ ನಿಮ್ಗೇನೋ ಕಾಣಿಸ್ತಾ ಇರಬಹುದು, ಅದೆಲ್ಲ ಬಾವಲಿಗಳು. ಈ ಮರದಲ್ಲಂತೂ ತುಂಬಾನೇ ಬಾವಲಿಗಳಿತ್ತು. ನೋಡಿ, ಮುಂದೆ ಕಾಣಿಸ್ತಾ ಇರೋದು ಬಿಳಿ ಜಿಂಕೆ. ಆ ಸೈಡ್ ಮಕ ಮಾಡಿ ಕುತ್ಕೊಂಡ್ಬಿಟ್ಟಿದೆ. ನೋಡಿ, ಮುಂದೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಕರಡಿ.
ಈ ಕರಡಿ ಅಂತೂ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಓಡಾಡ್ತಾನೆ ಇತ್ತು. ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು ಅಂತಾನೆ ಹೇಳ್ಬಹುದು. ನೋಡಿ ಇಲ್ಲಿ ಒಂದು ಮರದಲ್ಲಿ ತುಂಬಾನೇ ಹೂ ಬಿಟ್ಟಿದೆ. ಆಕ್ಚುಲಿ ಇಲ್ಲಿ ಬಿಟ್ಟಿರುವಂತ ಹೂವನ್ನ ಶಿವಲಿಂಗದ ಹೂ ಅಂತ ಕರೀತಾರೆ. ನಿಮಗೆ ಮುಂದೆ ಒಂದು ಪಾಂಡ್ ಅಲ್ಲಿ ಬಂಡೆಗಳಿದ್ದಂಗೆ ಅನಿಸ್ತಾ ಇದೆ ಅಲ್ವಾ? ಆಕ್ಚುಲಿ ನನಗೂ ಕೂಡ ಫಸ್ಟ್ ಹಾಗೆ ಅನಿಸಿದ್ದು. ಬಟ್ ಆಮೇಲೆ ಗೊತ್ತಾಯ್ತು ಆಕ್ಚುಲಿ ಅದು ಬಂಡೆಕಲ್ಲಲ್ಲ, ಹಿಪೋಪೊಟಮಸ್ ಅಂತ. ಒಂದು ಚೂರುನು ಶೇಕ್ ಮಾಡ್ತೀರಾ ನೀರ್ ಒಳಗಡೆ ಹಿಪೋಪೊಟಮಸ್ಗಳು ಸುಮ್ಮನೆ ಸೈಲೆಂಟಾಗಿ ಮಲ್ಕೊಂಡ್ಬಿಟ್ಟಿತ್ತು. ಹಿಪೋಪೊಟಮಸ್ ಪಕ್ಕದಲ್ಲೇ ನಿಮಗೆ ಗೆಂಡಾಮೃಗ ನೋಡೋದಕ್ಕೆ ಸಿಗುತ್ತೆ. ಆಕ್ಚುಲಿ ಇಲ್ಲೊಂದು ಫನ್ ಇನ್ಸಿಡೆಂಟ್ ಏನಾಯ್ತು ಅಂತಂದ್ರೆ, ನನ್ನ ಪಕ್ಕ ಒಬ್ರು ಅಂಕಲ್ ಬಂದಿದ್ರು. ಆಕ್ಚುಲಿ ಗೆಂಡಾಮೃಗ ನಿಂತಿರೋದನ್ನ ನೋಡಿ ಅದು ರಿಯಲ್ ಅನಿಮಲ್ ಅಂತ ಅವ್ರು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಏನೋ ಸ್ಟ್ಯಾಚು ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಆ ಗೆಂಡಾಮೃಗ ಒಂದು ಚೂರು ಆ ಕಡೆ ಈ ಕಡೆ ಅಳ್ಳಾಡ್ತಾ ಇರ್ಲಿಲ್ಲ, ಫುಲ್ ಸ್ಟಿಲ್ ಆಗಿ ನಿಂತ್ಕೊಂಡ್ಬಿಟ್ಟಿತ್ತು. ನಾನಂತೂ ಸುಮಾರು ಝೂಗಳನ್ನ ನೋಡಿದ್ದೀನಿ. ಈ ಪ್ಲೇಸು ಸೇರಿದ್ರೆ ಸುಮಾರು 5 ಝೂಗಳನ್ನ ನೋಡಿದ್ದೀನಿ ಅಂತ ಹೇಳಬಹುದು. ಲೈಕ್ ಬ್ಯಾಂಗ್ಳೂರ್, ಮೈಸೂರು, ಆಂಧ್ರ ಪ್ರದೇಶ್, ಮದನಪಲ್ಲಿ ಆ್ಯಂಡ್ ಕೇರಳ. ಟೋಟಲ್ 5 ಕಡೆ ಝೂಗಳನ್ನ ನೋಡಿದ್ದೀನಿ. ಕೇರಳಗೆ ಬಂದಮೇಲೆ ಇಲ್ಲಿರುವಂಥ ಬೆಸ್ಟ್ ಪ್ಲೇಸಸ್ಗಳ ಬಗ್ಗೆ ಕೇಳಿದಾಗ ಈ ಕೇರಳದ ಝೂ ಬಗ್ಗೆನೂ ಕೂಡ ಹೇಳಿದರು. ಸೊ ಫೈನಲಿ ಕಡೇ ದಿನ ಈ ಝೂನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ನಾನು ಅಬ್ಸರ್ವ್ ಮಾಡ್ದಂಗೆ ಕೇರಳದ ಝೂನಲ್ಲಿ ತುಂಬಾನೇ ಜಿಂಕೆಗಳಿದೆ. ಅಂದರೆ ಒಂದೇ ರೀತಿ ಅಂತಲ್ಲ, ಡಿಫ್ರೆಂಟ್ ಬೇರೆ ಬೇರೆ ರೀತಿಯಾದಂತಹ ಜಿಂಕೆಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಬಿಳಿ ಜಿಂಕೆ, ಈ ರೀತಿ ಚುಕ್ಕೆ ಇರುವಂಥ ಜಿಂಕೆಗಳು, ಇದೇ ರೀತಿ ತುಂಬ ಬೇರೆ ಬೇರೆ ರೀತಿಯಾದಂತಹ ಜಿಂಕೆಗಳು ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಷ್ಟೊತ್ತು ಕೆಲವು ಬರ್ಡ್ಸ್ ಆ್ಯಂಡ್ ಅನಿಮಲ್ಸ್ಗಳನ್ನ ನೋಡ್ಕೊಂಡು ಬಂದ್ವಿ. ಈಗ ಹೀಗೆ ಮುಂದೆ ಹೋದರೆ ಸಿಂಹ, ಹುಲಿ, ಚಿರತೆನೆಲ್ಲ ನೋಡೋದಕ್ಕೆ ಸಿಗುತ್ತೆ. ಸೊ ಆದ್ದರಿಂದ ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಝೂನ ನೋಡೋದಕ್ಕೆ ತುಂಬಾ ಜನ ಬಂದಿದ್ರು. ತುಂಬ ಕ್ರೌಡ್ ಇತ್ತು ಅಂತಲೇ ಹೇಳಬಹುದು. ತುಂಬ ಜನ ಸೌಂಡ್ ಮಾಡ್ತಾ ಇದ್ದಿದ್ರಿಂದನೋ ಅಥವಾ ಏನಕ್ಕೋ ಗೊತ್ತಿಲ್ಲ, ಹುಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡ್ತಾನೆ ಇತ್ತು. ನಿಮಗೆ ಆಲ್ರೆಡಿ ಹೇಳ್ದಾಗೆ ಝೂಗೆ ಬಂದಾಗ ಸ್ವಲ್ಪ ಬಿಸಿಲಿತ್ತು. ಬಟ್ ಟೈಮ್ ಆಗ್ತಾ ಫುಲ್ ಮೋಡ ಆಗಿ ಮಳೆ ಬರೋ ಥರ ಆಗೋಗ್ಬಿಟ್ಟಿತ್ತು. ನಾವು ಮಳೆ ಬಂದರೆ ಹೇಗಪ್ಪ ಝೂನೆಲ್ಲ ನೋಡೋದು ಅಂತ ಅಂದ್ಕೊಳ್ಳೋಷ್ಟರಲ್ಲೇ ಫುಲ್ ಜೋರಾಗಿ ಮಳೆ ಬಂದುಬಿಡ್ತು. ಸೊ ಕಂಪ್ಲೀಟಾಗಿ ಝೂ ನೋಡೋದಕ್ಕಾಗಲೇ ಇಲ್ಲ. ನಾವು ಕೇರಳಕ್ಕೆ ಬಂದಾಗಿಂದ ಇದು 3ನೇ ಸರಿ ಮಳೆ ಬರ್ತಾ ಇರೋದು. ಸೊ ನಾವು ಬಂದಿದ್ದು ಸಮ್ಮರ್ ಸೀಸನಲ್ಲಿ, ಆದರೂ ಕೂಡ ಕೇರಳದಲ್ಲಿ ಆಗಾಗ ಮಳೆ ಬರ್ತಾನೆ ಇತ್ತು. ಹುಲಿ, ಚಿರತೆನೆಲ್ಲ ನೋಡಿದಾದ್ಮೇಲೆ ಇನ್ನೂ ಕೆಲವು ಅನಿಮಲ್ಸ್ಗಳಿತ್ತು ನೋಡೋದಕ್ಕೆ. ಬಟ್ ಮಳೆ ಬರ್ತಾ ಇದ್ದಿದ್ದರಿಂದ ನಾವು ಅದನ್ನೆಲ್ಲ ನೋಡ್ದಿರಾ ಹಾಗೆ ಮುಂದೆ ಬಂದುಬಿಟ್ವಿ. ಝೂ ಒಳಗಡೆನೆ ಸುಮಾರು 3-4 ಮ್ಯೂಸಿಯಮ್ಸ್ಗಳು ಕೂಡ ಇದೆ. ನಾವು ಝೂನ ನೋಡಿ ಮ್ಯೂಸಿಯಮ್ನೆಲ್ಲ ನೋಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಮಳೆ ಬರ್ತಾ ಇದ್ರಿಂದ ಆಲ್ಮೋಸ್ಟ್ 30 to 40 ಮಿನಿಟ್ಸ್ ನಾವು ಒಂದೇ ಕಡೆ ನಿಂತ್ಕೊಂಡ್ಬಿಟ್ಟಿದ್ವಿ. ಸೊ ಟೈಮ್ ಎಲ್ಲ ಅಲ್ಲೇ ವೇಸ್ಟ್ ಆಗಿದ್ರಿಂದ ನಾವು ಎಲ್ಲ ಮ್ಯೂಸಿಯಮ್ನ ನೋಡೋದಕ್ಕೆ ಆಗಲಿಲ್ಲ. ಜಸ್ಟ್ ಒಂದು ಫಿಶ್ ಮ್ಯೂಸಿಯಮ್ನ ನೋಡಿದ್ವಿ ಅಷ್ಟೇ. ಬಿಕಾಸ್ ನಮಗೆ ಇವತ್ತೇ ವಾಪಸ್ಸು ಬ್ಯಾಂಗ್ಳೂರ್ ರಿಟರ್ನ್ ಹೋಗೋದಕ್ಕೆ ಬಸ್ ಬುಕ್ ಆಗಿತ್ತು. ಸೊ ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ಎಲ್ಲ ಮ್ಯೂಸಿಯಮ್ನು ನೋಡೋದಕ್ಕೆ ಆಗಲಿಲ್ಲ.
ಜಸ್ಟ್ ಈ ಫಿಶ್ ಮ್ಯೂಸಿಯಂ ಒಂದು ನೋಡಿದ್ವಿ ಅಷ್ಟೇನೆ. ನೋಡ್ತಾ ಇರಬಹುದು ಈ ಮ್ಯೂಸಿಯಂ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಫಿಶ್ಗಳನ್ನ ಇಟ್ಟಿದ್ದಾರೆ. ನನ್ನ ಲಾಸ್ಟ್ ವಿಡಿಯೋನಲ್ಲೂ ಕೂಡ ಕೇರಳದ ಫಿಶ್ ಮ್ಯೂಸಿಯಂ ಬಗ್ಗೆ ನಿಮಗೆ ತೋರಿಸ್ಕೊಟ್ಟಿದ್ದೆ. ಐ ಹೋಪ್ ಆ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಅದೇ ರೀತಿ ಇದು ಕೂಡ ಒಂದು ಚಿಕ್ಕದಾಗಿರುವಂಥ ಫಿಶ್ ಮ್ಯೂಸಿಯಂ ಅಂತ ಹೇಳಬಹುದು. ತುಂಬ ದೊಡ್ಡದಾಗಿರಲಿಲ್ಲ ಆ್ಯಂಡ್ ತುಂಬ ವೆರೈಟೀಸ್ ಏನಿರಲಿಲ್ಲ. ಡಿಫ್ರೆಂಟ್ ಆಗಿರುವಂಥ ಕೆಲವು ಫಿಶ್ಗಳನ್ನ ಇಟ್ಟಿದ್ರು ಅಷ್ಟೇ. ಮ್ಯೂಸಿಯಂನ ನೋಡೋದಕ್ಕೂ ಕೂಡ ನಾವು ಟಿಕೆಟ್ ತೊಗೊಳ್ಬೇಕಾಗತ್ತೆ. ಝೂಗೆ ಸಪ್ರೇಟ್ ಟಿಕೆಟು ಆ್ಯಂಡ್ ಮ್ಯೂಸಿಯಂಗಳನ್ನ ನೋಡೋದಕ್ಕೇ ಸಪ್ರೇಟ್ ಟಿಕೆಟು. ಆ್ಯಕ್ಚುಲಿ ಝೂನ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು, ಬಟ್ ಮಳೆ ಬಂದಿದ್ದರಿಂದ ಅದನ್ನೆಲ್ಲ ನೋಡೋದಕ್ಕೆ ಇಂಟ್ರೆಸ್ಟೇ ಹೋಗ್ಬಿಡ್ತು ಅಂತಲೇ ಹೇಳಬಹುದು. ಸೊ ಫೈನಲಿ ಇವಾಗ ವಾಪಸ್ ರಿಟರ್ನ್ ಹೊರಟ್ವಿ. ನೋಡ್ತಾ ಇರಬಹುದು ಇನ್ನೂ ಮಳೆ ಬರ್ತಾನೆ ಇದೆ. ಆ್ಯಕ್ಚುಲಿ ಝೂ ಇಂದ ಹೊರಗಡೆ ಬರೋ ಟೈಮಲ್ಲಿ ಮಳೆ ನಿಂತಿತ್ತು, ಸೊ ಅದರಿಂದ ಹೋಗ್ಬೇಡ ಅಂತ ಬಂದ್ವಿ. ಬಟ್ ಆನ್ ದಿ ವೇ ಬರ್ತಾ ಇದ್ದಂಗೆ ಮತ್ತೆ ಮಳೆ ತುಂಬಾ ಜೋರಾಯಿತು. ಬಟ್ ಇನ್ನೆಲ್ಲಾದರೂ ನಿಲ್ಸೋಣ ಅಂತಂದರೆ ನಮಗೆ ಮತ್ತೆ ವಾಪಸ್ ರಿಟರ್ನ್ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಮಳೆನಲ್ಲೇ ನೆನ್ಕೊಂಡು ಫೈನಲಿ ರೂಮ್ ಹತ್ರ ರೀಚ್ ಆಗಿದ್ದೀವಿ. ಈಗ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ರೆಂಟೆಡ್ ಬೈಕ್ನ ವಾಪಸ್ ರಿಟರ್ನ್ ಮಾಡೋದಕ್ಕೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಫೈನಲಿ ರೆಂಟೆಡ್ ಬೈಕ್ನ ರಿಟರ್ನ್ ಮಾಡಿ ಈಗ ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ. ಫೈನಲಿ ಬಸ್ ಕೂಡ ಬಂದಿದ್ದಾಯಿತು. ಈಗ ವಾಪಸ್ ರಿಟರ್ನ್ ಹೊರಡಬೇಕು. ಆ್ಯಕ್ಚುಲಿ ಆಲ್ಮೋಸ್ಟ್ 1 ವೀಕಿಂದ ನಾವು ಕೇರಳನಲ್ಲೇ ಇದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಮೆಮೊರೀಸ್ಗಳು ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಇಷ್ಟು ದಿನ ಕೇರಳದಲ್ಲಿರುವಂಥ ಪ್ಲೇಸಸ್ಗಳನ್ನ ನಾನು ನೋಡೋದ್ರ ಜೊತೆಗೆ ನಿಮಗೂ ಕೂಡ ತೋರಿಸ್ಕೊಟ್ಟಿದ್ದೀನಿ. ಐ ಹೋಪ್ ಈ ಎಲ್ಲ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು.